ಶ್ರೀ ಸಾಯಿರಾಮ್. ನಮಸ್ತೆ ಭಗವಾನ್ ಶ್ರೀ ಸತ್ಯ ಸಾಯಿ ಬಾಬಾ. ಸತ್ಯ, ಧರ್ಮ, ಶಾಂತಿ, ಪ್ರೇಮ ಮತ್ತು ಅಹಿಂಸೆ ಈ ಮೌಲ್ಯಗಳು ನಮ್ಮ ಜೀವನದ ಆಧಾರವಾಗಿರಬೇಕು. ಸತ್ಯ ಗುಣವನ್ನು ಪಾಲಿಸಿದ್ರೆ ನಾವು ಜೀವನದಲ್ಲಿ ಎಷ್ಟೋ ಮುಂದೆ ಬರ್ಬೋದು. ಈ ವಿಷಯದ ಬಗ್ಗೆ ಸ್ವಾಮಿ ಒಂದು ಚಿನ್ನ ಕಥೆಯನ್ನು ಹೇಳಿದ್ದಾರೆ. ಒಂದೂರಲ್ಲಿ ಒಬ್ಬ ಕಳ್ಳ ಇರ್ತಾರೆ. ಅವನು ಒಬ್ರು ಋಷಿಗಳ ಹತ್ರ ಹೋಗಿ ಕೇಳ್ಕೊತಾನೆ, ನನಗೆ ಒಬ್ಬ ಉತ್ತಮ ಮಾನವನಾಗಬೇಕು, ಆದ್ರೆ ನನಗೆ ಕಳ್ತನ ಬಿಡಕ್ಕೆ ಆಗಲ್ಲ, ನನಗೆ ಸಹಾಯ ಮಾಡಿ ಅಂತ ಕೇಳ್ಕೊತಾರೆ. ಆಗ ಋಷಿಗಳು ಹೇಳ್ತಾರೆ, ನಿಮ್ಗೆ ಕಳ್ಳತನ ಬಿಡಕ್ ಆಗದೆ ಇದ್ರೆ ಸುಳ್ಳು ಹೇಳೋದನ್ನಾದ್ರೂ ಬಿಡು, ನನಗೆ ವಚನ ಕೊಡು, ನೀನು ಸತ್ಯವನ್ನೇ ಮಾತಾಡಬೇಕು ಎಂದು. ಆಗ ಕಳ್ಳ ಒಪ್ಕೋತಾನೆ. ಒಂದು ದಿನ ಆ ಕಳ್ಳ ಅರಮನೆಗೆ ಹೋಗ್ತಾನೆ ಕಳ್ತನ ಮಾಡಕ್ಕೆ. ಅಲ್ಲಿ ಅವನಿಗೆ ಇನ್ನೊಬ್ಬ ಕಳ್ಳ ಭೇಟಿಯಾಗ್ತಾನೆ. ಅವರಿಬ್ರು ಸೇರ್ಕೊಂಡು ರಾಜನ ತಿಜೋರಿ ತೆಗೆದು ಕಳ್ತನ ಮಾಡ್ತಾ ಇರ್ತಾರೆ. ಅಲ್ಲಿ ಅವರಿಗೆ 3 ಅಮೂಲ್ಯವಾದ ರತ್ನಗಳು ಸಿಗತ್ತೆ. ಆಗ ಕಳ್ಳ ಹೇಳ್ತಾನೆ, ನಾನು ಒಂದು ರತ್ನ ತಗೋತೀನಿ, ನೀನು ಒಂದು ರತ್ನ ತಗೋ, ಇನ್ನೊಂದು ರತ್ನ ಪಾಪ ರಾಜನ್ಗೆ ಬಿಟ್ಬಿಡೋಣ ಅಂತ. ಹಾಗೆ ಅವಾಗ ಆ ಇನ್ನೊಬ್ಬ ಕಳ್ಳ ಒಪ್ಕೊಂಡ್ಬಿಟ್ಟು ಅವನು ಹೇಳ್ತಾನೆ, ಇನ್ನು ಮುಂದೆ ನಾವಿಬ್ರು ಒಟ್ಟಿಗೆ ಕಳ್ತನ ಮಾಡೋಣ, ನಿನ್ನ ಮನೆ ವಿಳಾಸ ಹೇಳು ಅಂತ. ಈ ಕಳ್ಳ ಸತ್ಯವನ್ನೇ ಹೇಳ್ಬೇಕಲ್ವಾ, ಅವನು ಅವನ ಮನೆ ವಿಳಾಸನ ಹೇಳ್ತಾನೆ. ಆ ಇನ್ನೊಬ್ಬ ಕಳ್ಳ ಬೇರೆ ಯಾವ್ದು ಅಲ್ಲ, ರಾಜನೇ ಆಗಿರ್ತಾನೆ. ರಾಜ ಅರಮನೆಯಲ್ಲಿ ಇರುವ ಜನರ ಬಗ್ಗೆ ತಿಳ್ಕೋಬೇಕು ಅಂತ ಆ ವೇಷದಲ್ಲಿ ಬಂದಿರ್ತಾನೆ. ಮರುದಿನ ಅರಮನೆಯಲ್ಲಿ ಹೀಗೆ ಕಳ್ತನ ಆಗಿದೆ ಅಂತ ವಿಷಯ ಗೊತ್ತಾಗತ್ತೆ. ಆಗ ರಾಜ ಮಂತ್ರಿ ಹೇಳ್ತಾನೆ, ಹೋಗಿ ನೋಡ್ಕೊಂಡ್ ಬಾ, ಕಳ್ತನ ಎಷ್ಟು ಆಗಿದೆ ಅಂತ ಲೆಕ್ಕ ತಿಳ್ಕೊಂಡು ಬಾ ಅಂತ ಹೇಳ್ತಾನೆ. ಆಗ ಮಂತ್ರಿ ಹೋದಾಗ ನೋಡ್ತಾನೆ, ಒಂದೇ ಒಂದು ರತ್ನ ಮಿಕ್ಕಿರತ್ತೆ. ಅವನು ಅದನ್ನ ಇಟ್ಕೊಂಡು ರಾಜನ ಹತ್ರ ಬರ್ಬಿಟ್ಟು ಎಲ್ಲಾ ಕಳ್ತನ ಆಗಿದೆ ಅಂತ ಹೇಳ್ತಾನೆ. ಆಗ ರಾಜ ಮಂತ್ರಿಗೆ ಆ ಕಳ್ಳನ ಮನೆ ವಿಳಾಸ ಕೊಟ್ಬಿಟ್ಟು ಅವನನ್ನ ಕರ್ಕೊಂಬ ಅಂತ ಹೇಳ್ತಾರೆ. ಆ ಕಳ್ಳ ಬಂದಾಗ ರಾಜ ಕೇಳ್ತಾನೆ, ನಿನ್ನೆ ಅರಮನೆಯಲ್ಲಿ ಕಳ್ತನ ಆಗಿದೆ, ನೀನು ಕಳ್ತನ ಮಾಡಿದ್ಯಾ ಅಂತ. ಆಗ ಕಳ್ಳ ಸತ್ಯವನ್ನೇ ಹೇಳ್ಬೇಕಲ್ಪ, ಅವನು ಒಪ್ಕೋತಾನೆ, ನಾನು ಕಳ್ತನ ಮಾಡ್ದೆ ಅಂತ ಹೇಳ್ತಾನೆ. ಆಗ ರಾಜನ್ ಅನ್ಸತ್ತೆ, ಈ ಸುಳ್ಳು ಹೇಳ್ತಾ ಇರೋ ಮಂತ್ರಿಗಿಂತ ಈ ಸತ್ಯ ಹೇಳ್ತಾ ಇರೋ ಕಳ್ಳನೇ ವಾಸಿ ಅಂದ್ಬಿಟ್ಟು ಆ ಮಂತ್ರಿನ ಕಾರಾಗೃಹಕ್ಕೆ ಹಾಕಿ ಈ ಸತ್ಯ ಹೇಳ್ತಾ ಇರೋ ಕಳ್ಳನ್ನ ಮಂತ್ರಿಯಾಗಿ ಮಾಡ್ತಾನೆ. ಇದು ಸತ್ಯದ ಮಹಿಮೆ. ಸ್ವಾಮಿ ನಾವು ಸತ್ಯವನ್ನು ಹೇಗೆ ಮಾತನಾಡಬೇಕು ಎಂದು ಹೇಳ್ಕೊಟ್ಟಿದ್ದಾರೆ. ನಾವು ಆಡುವ ಮಾತು ಮೃದುವಾಗಿರಬೇಕು, ಸತ್ಯವನ್ನು ಹಾಗೂ ಪ್ರಿಯವಾದುದನ್ನೇ ಮಾತಾಡಬೇಕು. ಬೇರೆಯವರನ್ನು ಸಂತುಷ್ಟಗೊಳಿಸಲು ಸುಳ್ಳನ್ನು ಹೇಳಬಾರದು ಅಥವಾ ಉತ್ಪ್ರೇಕ್ಷೆಯನ್ನು ಮಾಡಬಾರದು. ಸತ್ಯಂ ಬ್ರೂಯಾತ್ ಪ್ರಿಯಂ ಬ್ರೂಯಾತ್ ನ ಬ್ರೂಯಾತ್ ಸತ್ಯಂ ಅಪ್ರಿಯಂ. ಜೈ ಸಾಯಿರಾಮ್.